ಮೊಮ್ಮಗ ಸುರಸೇಮ ಗಂಧರ್ವನ ಕುಮಾರ. ಹರಿಟ್ಟರೆ ನಡಗುವುದು ಭೂಮಿ, ಕೈಯೆತ್ತರೆ ನಡಗುವುದು ಸೃಷ್ಟಿ, ತಲೆ ಎತ್ತಿದರೆ ನಡಗುವುದು ಬಾನು. ಸುರಗಂಭೀರದ ಭೀತಿಯು ಸುರಗಂಭೀರದ ಭೀತಿಯು ಸುರಬಾಂಬುದಿದುವೆ ಸುರಭಂಡಾರ. ಸುರವೈರಿಯಾದೆನ್ನಯ ಬಲದಿ ಸುರವೈರಿಯಾದೆನ್ನಯ ಬಲದಿ ಸುರ ಸೌಭಾಗ್ಯದ ತಟಾಕವಂ ಬಂಧಿಸುವೆ. ನಾರದರಿಂದ ಪ್ರೇರಿತರಾದ ನಾನು ಧರ್ಮ ದೈವ ತ್ರಿಯೂಢವನ್ನು ದಾಟಿ ಉತ್ತರ ವಿಮುಖವಾಗಿ ಬಂದಂತಾಯಿತು. ಅಲ್ಲಿ ಕಾಣುವುದೇ ಕ್ಷೀರಾಬ್ದಿಯಾಗಿರಬೇಕು. ಆ ಕ್ಷೀರಾಬ್ದಿಯ ಸತ್ಯ ಸಂಗೀತವಾದ ಶ್ವೇತ ತರಂಗಗಳು ಪರಮೇಶ್ವರನ ಜಟಾಜೂಡವನ್ನು ದುಮ್ಮಿಕ್ಕಿ ಪಾತಾಳದಲ್ಲಿ ಹರಿಯುತ್ತಿರುವ ಗಂಗಾಜಲ ನೊರೆಯಂತೆ ಕಾಣುತ್ತಿರುವುದು. ಅಲ್ಲದೆ ಸುಧಾಕರ ಸುಂದರವಾದ ಶ್ವೇತ ಬೆಳದಿಂಗಳು ರಶ್ಮಿಯನ್ನು ಪುಳಕಿದ ಕುಂಜಲಂತೆ ಕಾಣುತ್ತಿರುವುದು. ಅದು ನನ್ನ ಸಹೋದರನಾದ ಸಿಂಹಮುಖನು ಇತ್ತಲೇ ಬರುತ್ತಿರುವರು. ಸಹೋದರ ನಿತ್ಯರಾದಿ ದೇವ ಕುಲವ ಸುರದು ನಿತ್ಯರಾದಿ ದೇವ ಕುಲವ ಸುರದು ಸರ್ವನ ಸುರದು ಕರ್ಮ ತೀರನಾದಿ ಧರ್ಮ ಕುಲವ ಲೋಕದಿ ಎದುರಿ ಗಜಗಜದಂತೆ ಹಿಂತಿರುಗಿ ನೋಡುತ್ತಿದ್ದರು. ಸಹೋದರ, ಕವಿತಾಗುವ ದೇವತೆಗಳು ಆ ಸುಧಾಬ್ದಿಯಲ್ಲಿ ಅಡಗಿರಬಹುದು. ಪಡ ಸಮರದಲ್ಲಿ ದೇವತೆಗಳು ಗೆಲ್ಲುವರೆ ಕೈಗೆ ಸಿಕ್ಕಿದ ಚಡಿಕ ವೈರ್ಯ ತಲೆಯ ತಗ್ಗಿಸಿ ದಳವ ಕುಗ್ಗಿಸಿ ಪಡ ಸಮರದಲ್ಲಿ ಏಳು ದೇವತೆಗಳು ನಿಲ್ಲುವರೆ ಆಗಲಿ ನೋಡುವರೆ. ಈ ವಿಚಾರವು ನಾರದರಿಂದ ಅಣ್ಣನಾದ ಸೂರಭದ್ರನಿಗೆ ತಿಳಿದಿರಬಹುದು. ಅದಕ್ಕಾಗಿ ದೇವತೆಗಳ ಮೇಲಿನ ಸೇಡನ್ನು ತೀರಿಸಿಕೊಳ್ಳೋಸ್ಕರ ಇದೇ ಮಾರ್ಗವಾಗಿ ಬಂದಿರುವನು. ಬಿಡಿದು ತಳೆದು ಸಿಗಿದ ತೀರದ ಬಿಡಿದು ತಳೆದು ಸಿಗಿದ ತೀರದ ಕುಲವಚನವ ತೋರಿ ತರಗತಿಗ ತುರದೊಳ್ಳು ಕುಲವಚನವ ತೋರಿ ತರಗತಿಗ ತುರದೊಳ್ಳು ಸ್ವರ್ಗಲೋಕವ ಸುಡುವೆ ಸ್ವರ್ಗಲೋಕವ ಸಹೋದರ, ಕಾರ್ಯಾತುರದಿಂದ ಮರೆತಿದ್ದನು. ವಿಷ್ಣು ಲೋಕವನ್ನು ಬಂಧಿಸಲು ಹಗ್ಗದ ಸೂರಭದ್ರನು ಹೋಗಿರುವನು.
ನಾವೀಗಲೇ ಪಾತಾಳ ಮಾರ್ಗವಾಗಿ ಹೋಗಿ ನಾಗದವರಲ್ಲಿ ಹಾಜರಾಗಬೇಕು. ಸಹೋದರ ಅಗ್ರಜ, ಸುರವೀರ ಜಯಿಸುವ ದುರ್ಧರದಿ, ಸುರವೀರ ಜಯಿಸುವ ದುರ್ಧರದಿ, ಕಡಿದಿಡುವ ಸಡಗರದಿ, ಕಡಿದಿಡುವ ಸಡಗರದಿ, ಸುರವೀರ ಜಯಿಸುವ ದುರ್ಧರದಿ. ಕಾಲ ನೋಡುತ್ತಲಿರಲು ಕೈ ಮಾಡುತ್ತಲಿರು, ಕೈಗಾಡುತ್ತಲಿರು, ಕಾಲ ಕಾಲ ನೋಡುತ್ತಲಿ ಕೈ ಮಾಡುತ್ತಲು, ಕೈಗಾಡುತ್ತಲಿ, ಕೈ ಮೀರಿಸುವ ಸಂತೋಷದಲ್ಲಿ, ಸಂತೋಷದಲ್ಲಿ, ಕೈ ಮೀರಿಸುವ ಸಂತೋಷದಲ್ಲಿ, ಸಂತೋಷದಲ್ಲಿ, ಅಂಕಲ ಬಿಕ್ಕಲ ಸುರವೀರರ ಜಯಿಸುವ ದುರ್ಧರದಿ, ಸುರವೀರರ ಜಯಿಸುವ ದುರ್ಧರದಿ, ಸುರವೀರರ ಜಯಿಸುವ ದುರ್ಧರದಿ, ಸುರವೀರರ ಜಯಿಸುವ ದುರ್ಧರದಿ. ಪ್ರಾಣೇಶ್ವರ ನಾ ಬಯಸಿದ ಭಾಗ್ಯ ಎನ್ನದಾಗಿತು, ನಾ ಬಯಸಿದ ಭಾಗ್ಯ ಎನ್ನದಾಗಿತು, ಇಂದು ಎನ್ನದಾಗಿತು, ಶುಭಯೋಗವು ಅನುರಾಗವು, ಶುಭಯೋಗವು ಅನುರಾಗವು, ನನ್ನ ನಿನ್ನ ಮಿಲನ, ನಾ ಬಯಸದ ಭಾಗ್ಯ ಎನ್ನದಾಗಿತು, ಇಂದು ಎನ್ನದಾಗಿತು. ಕಂಗಳಲ್ಲಿ ಕಾರು ತುಂಬಿತು, ಅದರದಲ್ಲಿ ಹಾಸೆ ತುಂಬಿತು, ಕಂಗಳಲ್ಲಿ ಕಾರು ತುಂಬಿತು, ಅದರದಲ್ಲಿ ಆಸೆ ಮೂಡಿತು, ಮಲಗಿನ ತುಡಿಗೆ ಮನ ಹರಳಿತು, ನಿನ್ನೊಲವಿನ ತುಡಿಗೆ ಮನ ಹರಳಿತು.
ಎನ್ನದಾಯಿತು ಇಂದು ಎನ್ನದಾಯಿತು. ಮಲ್ಲಿಗೆಯ ಸ್ವಾಗತದ ಗೀತೆ ಹಾಡಿದೆ. ಮಲ್ಲಿಗೆಯ ಹಾಸಿಗೆ ಸ್ವಾಗತದ ಗೀತೆ ಹಾಡಿದೆ. ನೊಲವಿನ ನುಡಿಗೆ ಮನ ಹರಡಿತು. ಮಲ್ಲಿಗೆಯ ಹಾಸಿಗೆ ಸ್ವಾಗತದ ಗೀತೆ ಹಾಡಿದೆ. ಆ ಸ್ವರ್ಗವೇ ಇಂದು ನಮದಾಯಿತು. ಏಕಾಂತದಲ್ಲಿ ನಾನಿರುವೆ ಇಲ್ಲೇ. ಏಕಾಂತದಲ್ಲಿ ನಾನಿರುವೆ ಇಲ್ಲೇ. ನನ್ನ ನಿನ್ನ ನಿನ್ನ ನಾ ಬಯಸದ ಭಾಗ್ಯ ಎನ್ನದಾಯಿತು ಇಂದು ಎನ್ನದಾಯಿತು. ರೋಮಾಂಚನಾದ ಲಕ್ಷ್ಮಿ ಪ್ರಾಣೇಶ್ವರ ಈ ಸವಿಯ ಮೋದ. ಲಕ್ಷ್ಮಿ ಪ್ರಾಣೇಶ್ವರ ಲಕ್ಷ್ಮಿ ನನ್ನ ಬದುಕೆಲ್ಲ ಬಂಗಾರದಂತೆ. ನನ್ನ ಮನಸ್ಸಾಸೆಯೇ ತೀರ. ನನ್ನ ಬದುಕೆಲ್ಲ ಬಂಗಾರದಂತೆ. ರೋಮಾಂಚನಾದ ಈ ಸವಿಯ ಮೋದ. ಕ್ಷಣ ನಿನ್ನನ್ನು ಬಿಡಲಾರೆನಲ್ಲ. ಪ್ರತಿ ಕ್ಷಣ ನಿನ್ನನ್ನು ಕಾಣೆನಲ್ಲ. ಅರಿಶಿಣ ನಿನ್ನನ್ನು ಬಿಡಲಾರೆನಲ್ಲ. ಪ್ರತಿ ಕ್ಷಣ ನಿನ್ನನ್ನು ಕಾಣೆನಲ್ಲ. ನನ್ನ ಮನಸ್ಸಾಸೆ ಈಡೇರಿದೆಯಲ್ಲ. ನನ್ನ ಬದುಕೆಲ್ಲ ಬಂಗಾರದಂತೆ. ನನ್ನ ಮನಸ್ಸಾಸೆ ಈಡೇರಿದೆಯಲ್ಲ. ನನ್ನ ಬದುಕೆಲ್ಲ ಬಂಗಾರದಂತೆ. ರೋಮಾಂಚನಾದ ಈ ಸವಿಯ ಮೋದ. ಪ್ರಾಣೇಶ್ವರ ನನ್ನಡೆ ಸಂತೋಷದಿಂದಿದ್ದರು, ಅದೇಕೆ ಈ ನಿಮ್ಮ ಮುಖವು ಚಿಂತೆಯಿಂದಿರಲು ಕಾರಣವೇನು ಸ್ವಾಮಿ? ದೇವಿ ನಿನ್ನ ಸೌಭಾಗ್ಯ ಸಂತೋಷವಾಗಿಯೇ ಯೋಚಿಸುತ್ತಿಲ್ಲ. ನಿನ್ನ ಪ್ರೇಮದ ಭಕ್ತಿಗಾಗಿಯೂ ಯೋಚಿಸುತ್ತಿಲ್ಲ. ಅಂದಿನ ದಿವಸ ಒಂದು ಉಜ್ವಲವಾದ ಬ್ರಹ್ಮಾಂಡವನ್ನು ಕುರಿತು ವಿಶ್ವ ಕಲ್ಯಾಣಕ್ಕಾಗಿ ಯೋಚಿಸುತ್ತಿರುವೆನು. ಸ್ವಾಮಿ, ದೇವಲೋಕ ಪೂಜ್ಯರಾದ ನಿಮಗೆ ತಿಳಿದ ವಿಚಾರವೇನು ಸ್ವಾಮಿ? ಧರ್ಮ ಸ್ಥಾಪಿಸಬೇಕೆಂದು ಸಿದ್ಧಪಟ್ಟಿರುವಾಗ ಅದನ್ನು ತಡೆಯಲು ಯಾರಿಂದ ಸಾಧ್ಯ? ಸಾಧ್ಯ ಉಂಟು ರಮ. ಯಾರಿಂದ ಪ್ರಾಣೇಶ್ವರ?
ಚೆಲುವಿನ ಸುಂದರಿಯೇ ಒಲವಿನ ಪ್ರಿಯತಮೆಯೇ ಚೆಲುವಿನ ಸುಂದರಿಯೇ ಕೋಮಲ ನೀಲೆಯ ಅಂದದ ಸಿರಿಯನು ಕೋಮಲ ನೀಲೆಯ ಅಂದದ ಸಿರಿಯನು ಜಗತ್ತಲ್ಲಿ ನೋಡುತ್ತ ಬಾಪ್ರಿಯತಮೆಯೇ ಕೋಮಲ ನೀಲೆಯ ಅಂದದ ಸಿರಿಯನು ಜಗತ್ತಲ್ಲಿ ನೋಡುತ್ತ ಬಾಬಾ ಪ್ರಿಯಳೇ ಮಧುರವಾಯಿತು ಬಾಬಾ ಪ್ರಿಯಳೇ ಮಧುರವಾಯಿತು ಚಂದದಿ ನಲಿಯುತ್ತ ಬಾ ಪ್ರಿಯತಮೇ ಚೆಲುವಿನ ಸುಂದರಿಯೇ ರಮಣಿ ಒಲವಿನ ಪ್ರಿಯತಮೆಯೇ ಚೆಲುವಿನ ಸುಂದರಿಯೇ ಹೃದಯದಿ ನೆಲೆಸಿದ ಮೋಹನ ರಾಣಿ ಹೃದಯದಿ ನೆಲೆಸಿದ ಮೋಹನ ರಾಣಿ ಮುದವನ್ನು ಬೀರುತ್ತ ಮಧುರವಾಣಿ ಮನಸ್ಸಿನ ಮಾತೆಯೇ ಮಧುರವಾಯಿತು ಮನಸ್ಸಿನ ಮಾತೆಯೇ ಮಧುರವಾಯಿತು ಮಿನಗುತ್ತಲಿರುವ ಸುಂದರ ದೇವಿ ಮಿನಗುತ್ತಲಿರುವ ಸುಂದರ ದೇವಿ ಚೆಲುವಿನ ಸುಂದರಿಯೇ ರಮಣಿ ಒಲವಿನ ಪ್ರಿಯತಮೆಯೇ ರಮಣಿ ಚೆಲುವಿನ ಸುಂದರಿಯೇ ನೀ ದರಿಗೆ ಇಳಿದು ಬಾರ ದರಿಗೆ ಇಳಿದು ಬಾರ ನೀಲಿ ಬಾಲಿನ ಚಂದಿರ ದರಿಗೆ ಇಳಿದು ಬಾರ ಕುರಿನೋಟ ಹುಡುಗಾಟ ಗೋವಿಂದ ನಂದಿ ಹಾಡಿರಲು ಕುರಿನೋಟ ಹುಡುಗಾಟ ಗೋವಿಂದ ನಂದಿಯು ಹಾಡಿರಲು ಶ್ರೀಗಂಗಿನ ನಿನ್ನ ಸರಿಯಲು ಶ್ರೀಗಂಗಿನ ನಿನ್ನ ಸರಿಯಲು ಬಾನೆಲ್ಲ ತರಬೇಕು ನಾನೆಲ್ಲರೂ ಪ್ರಾಣೇಶ್ವರ ಲಕ್ಷ್ಮಿ ಸ್ವಾಮಿ ಲಕ್ಷ್ಮಿ ಸುಂದರ ನೀಲಿ ಬಾನಿನ ಸುಂದರ ಸುಂದರ ನಾಟ್ಯ ಮಯೂರ ಸ್ವರ್ಗ ಸುಂದರ ನಾಟ್ಯ ಮಯೂರ ಸ್ವರ್ಗ ಸುಂದರ ನೀಡು ಆನಂದನ ಜನಾರ್ದನ ಅಂಥವ್ರು ಯಾರುಂಟು ಸ್ವಾಮಿ
ಅವನೇ ಅತ್ಪತಿ ಮಲ್ಲನಾದ ಸೂರಪದ್ಮನು ಸುರ ಎಂಬ ಗಂಧರ್ವದ ಜನಿಸಿದ ವೀರಕುಮಾರನು. ಸ್ವಾಮಿ ದೇವ, ಕರ್ಮಕಂಟಕರಾದರೆ ಅಂತಹ ಸೂರರು ಯಾರಿರು ಸ್ವಾಮಿ? ಕಮಲನಯನೇ, ದೇವ ರಾಕ್ಷಸರ ವೈರವು ಅನೇಕ ರಕ್ತಗತವಾಗ ಬಂದ ಮಾತಾಗಿರುವುದು. ಪ್ರಾಣೇಶ್ವರ, ಆ ರಾಕ್ಷಸರಿಂದ ದೇವತೆಗೆ ಯಾವ ಸಂಕಟವೂ ಇಲ್ಲ ತಾನೆ ಸ್ವಾಮಿ? ಇಲ್ಲದಿದ್ದರೂ ಸೂರಪದ್ಮನು ಪರಮೇಶ್ವರಲ್ಲಿ ವರವನ್ನು ಪಡೆದು ತಾನೇ ಮಯನಿಂದ ಮಹೇಂದ್ರಗಿರಿ ಎಂಬ ಸಾಟಿಸಿ ತಾನೇ ಶಿವನೆಂದು ಮೆರೆಯುತ್ತಿರುವನು. ಅವನ ಹಿಂಸೆಯನ್ನು ತಾಳಲಾರದೆ ದೇವತೆಗಳು ಕೆಸರಲ್ಲಿ ಬಿದ್ದ ಹಾನೆಯಂತೆ ತತ್ತಳಿಸುವರು. ಪ್ರಾಣೇಶ್ವರ, ಆ ಸೂರಪದ್ಮನ ಉಪಾಟದಿಂದ ನಿಮಗೆ ಯಾವ ತೊಂದರೆ ಇಲ್ಲ ತಾನೆ ಸ್ವಾಮಿ? ದೇವಿ, ಕೊಡಲನ್ನು ಹಿಡಿದವನು ಕಾಡಿನಲ್ಲಿ ಕೊಬ್ಬಿದ ಮರವನ್ನು ಹುಡುಕುವಂತೆ ಆ ಸೂರಪದ್ಮನು ನನ್ನಲ್ಲಿ ಕ್ರೋಧವನ್ನು ಬಯಸುವನಂತೆ. ಪ್ರಾಣೇಶ್ವರ, ಅದಕ್ಕಾಗಿ ನೀವು ಈ ವೈಕುಂಠವನ್ನು ಬಿಡದೆ ಇಲ್ಲಿ ಮಲಗಿರುವುದು ಸ್ವಾಮಿ? ಒಂದಲ್ಲ ಸಾವಿರಾರು ಅಂಗವನ್ನು ಆಡುವ ಉಜ್ರೂಪ ಪುತ್ರದಿಂದ ಕೂಡಿದ ನೀನು ಅಂದಗಿಟ್ಟಿರುವುದು. ಕೇಳು, ನೀನು ಚಂಚಲೆ, ನಿನ್ನ ಮಗನಾದ ಮನ್ಮಥನು ಕೆಡುಕನು, ಹಾಸಿಕೆಯಾದ ವಾಸಿಕೆಯಲ್ಲಿ ವಾಹನಾದ ಗರುಡನು ನಿತ್ಯ ವೈರಿಯು ವಾಸಿಸುವುದು ನೀರಿನ ಮೇಲೆ. ಇವುಗಳಿಗಿಂತ ಆ ಸೂರಪದ್ಮನ ಹಿಂಸೆಯು ಮೇಲಾಗಿ ನಿನ್ನ ಹಾಸ್ಯವು ನನಗೆ ಧರ್ಮ ಸಂಕಟವನ್ನು ಉಂಟು ಮಾಡಿದೆ. ಅದಕ್ಕಾಗಿ ನಾನು ಇಲ್ಲೇ ಇರುವೆನು. ಸ್ವಾಮಿ, ಹಾಗಾದ್ರೆ ಆ ಆಶಿಸೆ ಎಂದು ಮನೆಗಡಬಾರದಲ್ಲವೇ ದೇವ? ದೇವಿ, ಒಂದಾನೊಂದು ದಿನ ಆ ದೇವತೆಗಳು ಈ ಕ್ಷೀರಸಾಗರಕ್ಕೆ ಬರಬೇಕಾಗುತ್ತದೆ. ಓ ಪ್ರಿಯಗಾಮಿಣಿ ಬಾ ಮನಮೋಕಿಣಿ, ಮನಮೋಕಿಣಿ ಬಾನಲ್ಲಿ ನೀನು ಒಲಿದು ನಿನಗಾಗಿ ಮನವೆಲ್ಲವೂ ನಿನ್ನಯ ಪ್ರೇಮದ ಸಲವಾಗಿ. ಮನಮೋಕಿಣಿ ಬಾನಲ್ಲಿ ನೀನು ಒಲಿದು ನಿನಗಾಗಿ ಇವೆಲ್ಲವೂ ನಿನ್ನ ಪ್ರೇಮದ ಸಲವಾಗಿ. ರಾಗದಲ್ಲಿ ನಿನ್ನ ನೋಟವೋ
ಮೀಡೆ ಬಾ ಮನಮೋಕಿಡೆ ಬಾನಲ್ಲಿ ನೀನು ಬಲಿದು ನಿನಗಾಗಿ ನಿನ್ನಯ ಪ್ರೇಮದ ಸಲವಾಗಿ ನೋಡಿದ್ಯಾ ದೇವಿ, ದೇವತೆಗಳ ಇದಲೇ ಮೊದಲನೆಯ ಆಗಮನ. ನಮಸ್ಕರಿಸುವನು. ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ನನ್ನ ಮನಸ್ಸು ಬಯಸುತ್ತಿದೆ. ವಾಣಿಜ್ಯಪತಿ, ನೀನು ಇಲ್ಲಿಗೆ ಬರಲು ಕಾರಣವೇನು? ಪದ್ಮದೇವಿ, ಸೂರ ಪದ್ಮನ ಹಿಂಸೆಯನ್ನು ತಾಳಲಾರದೆ ದೇವತೆಗಳು ಅಲೆದಾಡುತ್ತಿರುವರು. ಸತ್ಯ ಲೋಕವನ್ನು ಬಿಟ್ಟು ನಾನು ಇಲ್ಲಿಗೆ ಬಂದಂತಾಯಿತು. ಇಲ್ಲೇ ಸ್ವಲ್ಪ ಜಾಗವನ್ನು ಕೊಟ್ಟರೆ ನಾನು ಇಲ್ಲೇ ವಾಸ ಮಾಡಿಕೊಂಡು ಇರುವೆನು. ಹಾಗಾದ್ರೆ ಆ ಸರಸ್ವತಿಯ ಗತಿ ಏನು? ದೇವಿ, ನನ್ನ ಗತಿ ಅಧೋಗತಿ ಆಗಿರುವಾಗ ಇನ್ನು ಸರಸ್ವತಿಯನ್ನು ಬೇರೆ ಕಟ್ಟಿಕೊಳ್ಳಲೇ? ಭಯಬೇಡ ಬ್ರಹ್ಮದೇವ, ಇಂದ್ರಾದಿಗಳ ವಿಷಯವೇನು? ಸ್ವಾಮಿ, ಆ ಸೂರ ಪದ್ಮನು ವೈಕುಂಠದ ದಾರಿಯನ್ನು ಬಂಧಿಸಲು ದೇವತೆಗಳು ಅಲೆದಾಡುತ್ತಿರುವರು. ಹಾಗಾದರೆ ಮಹೇಂದ್ರನ ವಿಷಯದಲ್ಲಿ ನಾವು ಯೋಚಿಸಬೇಕಾಗಿದೆ. ಅದೋ ಮಹೇಂದ್ರನು ಇತ್ತಲೇ ಬರುತ್ತಿರುವನು. ವಿಧಿಯನು ಗೈದನು ಈ ಪರಿಯಲು ನಾನು ವಿಧಿಯನು ಗೈದನು ಈ ಪರಿಯಲು ನಾನು ಸೂರ ಪದ್ಮನ ಹಿಂಸೆಯ ತಾಳದೆ ಸೂರ ಪದ್ಮನ ಹಿಂಸೆಯ ತಾಳದೆ ಪರಿಹರಿಸೋ ದೇವಾ, ನಮ್ಮನು ಪರಿಹರಿಸೋ ದೇವಾ. ಪರಿಹರಿಸೋ ದೇವಾ, ನಮ್ಮನು ಪರಿಹರಿಸೋ ದೇವಾ. ಆ ವಿಧಿಯನು ಗೈದೆನು ಈ ಪರಿಯಲ್ಲಿ ನಾನು ಲಕ್ಷ್ಮೀನಾರಾಯಣನಿಗೆ ನಮಸ್ಕರಿಸುವೆನು. ದೇವೇಂದ್ರ, ನಿನಗೆ ಮಂಗಳವಾಗಲಿ. ನಿನ್ನ ಮನಮರಕವನ್ನು ನನ್ನ ಮನಸ್ಸು ಬಯಸುತ್ತಿದೆ.
ಹರಿಯುತ್ತಿದ ಸೌಭಾಗ್ಯದ ಸಿರಿ, ಹರಿಯುತ್ತಿದ ಸೌಭಾಗ್ಯದ ಸಿರಿ, ಸ್ವರದೇವನ ಬಾಯ್ ಬಿಡುತ್ತಿಹರೋ. ಹರಿ ನಿಂತರವಲ್ಲ, ಹರಿ ನಿಂತರವಲ್ಲ, ಪದ್ಮನ ಪಾದಯನು ಪರಿಹರಿಸೋ ದೇವಾ. ಅಮರಾವತಿಯ ಮರುಕವು ಕಣ್ಣೀರ ಹೊಳೆಯಾಗಿ ಶ್ರೀರಾಬ್ದಿ ಭೀತಿಗಳಿಂದ ತುಂಬಿದೆ. ಮಹೇಂದ್ರ, ಈಗಾಗಲೇ ಬ್ರಹ್ಮದೇವನಿಂದ ನಿಮ್ಮ ಕಷ್ಟವೆಲ್ಲವೂ ಹೊರಬಿದ್ದು ಈ ವೈಕುಂಠವೇ ತುಂಬಿ ಹೋಗಿರುವುದು. ಹೌದು, ಸತ್ಯಪತಿಯನ್ನು ನೋಡಿದ್ಯಾ ಮಹೇಂದ್ರ? ಪಾಶುಪತಾತ್ರವನ್ನು ಬಿಟ್ಟು ಹೇಗೆ ನಿಂತಿರುವನು? ವಿಧಾತನ ದರ್ಶನವು ಅಪೂರ್ವವಾಯಿತು. ಜನಾರ್ದನ, ಇಂದಿನ ಅಹಂಕಾರವನ್ನು ಆವ ಶಕ್ತಿಯಲ್ಲಿ ಬಂಧಿಸುವಾಗ ವಿಧಾತನು ಮನಗುಂದಲಿಲ್ಲ. ಅದೃಶ ಶಕ್ತಿಯಿಂದ ವಿಧಾತನ ಮುಖಬಿಂಬವು ಸೂಚಿಸುತ್ತಿದೆ. ಸ್ಥಿರನಾಗು ಮಹೇಂದ್ರ, ಸ್ಥಿರನಾಗು ಮಹೇಂದ್ರ. ಇದಕ್ಕೆ ಜನಾರ್ದನನ ಸಮ್ಮತವಿದೆ. ಇನ್ನು ಉಳಿದಿರುವುದೊಂದೇ ಆ ಸೂರ ಪದ್ಮನ ರಕ್ತ ಮುಂಡದಿಂದ ರಕ್ತ ಚಿಮ್ಮುವ ಕಾರ್ಯ. ಅದು ನಮ್ಮಿಂದಲ್ಲ, ಅದು ಆ ಪರಮೇಶ್ವರನಾದ ವಿಭೂತಿಯಿಂದಲೇ ಸಾಧ್ಯ. ಆ ವಿಭೂತಿಯು ಮರೆಯಾಗಿರುವನು. ಅದು ಅಗ್ನಿದೇವನು ಇತ್ತಲೇ ಬರುತ್ತಿರುವನು. ಸಿರಿವಂತನಿಗೆ ನಮಸ್ಕರಿಸುವೆವು. ಸುಖಿಯಾಗಿ ಬಂದೆಯಾ ಅಗ್ನಿದೇವ? ಮಾಧವರೇ, ಸುಖ ಎಲ್ಲಿಂದ ಬಂತು? ಸೂರ ಪದ್ಮನು ಆತನಾದ ಮೇಲೆ ಸುಖ. ಎಲ್ಲರಲ್ಲೂ ಒಂದೇ ಸಮನೆಯಾದ ಬೆದರಿಕೆ. ಅವ್ಯವಾಹನ, ಆ ಸೂರಪದ್ಮನ ಭಯವು ನಿಮಗೆ ಈ ವೈಕುಂಠದಲ್ಲಿ ಇಲ್ಲ. ಸಮನೆಯಾದ ಬೆದರಿಕೆ. ಅವ್ಯವಾಹನ, ಆ ಸೂರಪದ್ಮನ ಭಯವು ನಿಮ್ಮ ವೈಕುಂಠದಲ್ಲಿ ಇಲ್ಲ. ಸ್ವಾಮಿ, ಅವನು ಇಲ್ಲಿಗೆ ಬಂದರೆ ನಮ್ಮ ಗತಿಗಳೇನು ಸ್ವಾಮಿ? ದೇವಿ, ಸುದರ್ಶನವೇ ನಿಮ್ ಸುಖವೇ, ಸುದರ್ಶನರಿಗೆ ಸುಖವೇ, ಸದಮನಾನಂದದಲ್ಲಿ ತರಿವುದು ರುಂಡವಂ ನಿಚಾಚರರ. ಸದರದಲ್ಲಿ ಸುರಿವ ರಕ್ತವನು, ಸದರದಲ್ಲಿ ಸುರಿವ ರಕ್ತವನು, ಸರಿ ಸರಿದು ನೆಲವೇಣಿ ದರಿವುದೆಂದ ರಮಣೆ. ಈ ಸುದರ್ಶನ ವಿರು ತನಕ ನಿಮಗೆ ಯಾರಿಗೂ ಭಯವಿಲ್ಲ. ಸುದರ್ಶನರ ಶಕ್ತಿಗೆ ಕುಂದಿಲ್ಲ ಜನಾರ್ದನ. ಆ ಭಯಂಕರವಾದ ಚಕ್ರವು ಚೆಲ್ಲಿದ ಮನಸ್ಸಿನ ಚೆಲ್ಲಾಟದ ಬೀದಿಯಲ್ಲಿ ತಪ್ಪಿಸಲಾರರು. ಆ ಭೀತಿಯು ಸೂರಪದ್ಮನಿಂದ ಮರಣದ ದುರಂತ ದೃಶ್ಯ ಕಂಡಾಗ ಅಡಗುವುದು. ಭಯಪಡಬೇಡ ಅಗ್ನಿದೇವ. ಆ ಭೀತಿಯ ಸಂಬಂಧವು ನಾರಾಯಣನ ಸನ್ನಿಧಿಯಲ್ಲಿ ಇರುವಾಗ ಅದು ನಮಗಿಲ್ಲ. ಸ್ಥಿರನಾಗು ದೇವರಾಜ. ನನಗೆ ನಂಬಿಕೆ ಇಲ್ಲ. ಯಾರಲ್ಲಿ ನಂಬಿಕೆ ಇಲ್ಲ? ಆ ಸೂರ ಪದ್ಮನ ಕೈಗೊಂಬೆಯಾದ ನಾರದರಲ್ಲಿ. ನಂಬಿಕೆಯಲ್ಲಿ ಮನ ಮಾಡು ಬ್ರಹ್ಮದೇವ. ಈ ಶ್ರೀರಾಬ್ದಿಯನ್ನು ಒಕ್ಕು. ಆ ಸೂರಪದ್ಮನು ಇಲ್ಲಿಗೆ ಬರಲಾರನು. ಭವಂತರಿದು ಭುವನ ಬಾಂತು ಭವನ ಬಿದ್ದು ಸುಧಾ ದದಿ ತರ ಹರಿತ ಬಿದ್ದು ಭವಂತರಿದು ಭುವನ ಬಾಂತು ಭವನ ಬಿದ್ದು ಸುಧಾ ದದಿ ತರ ಹರಿತ ಬಿದ್ದು
ಧೂಮದಾಂತಿ ಧೂಪ ಬರೆಯಳು ಮೆರವೆ ಧೂಮದಾಂತಿ ಧೂಪ ಬರೆಯಳು ಮೆರವೆ ಪರಸದಲು ಸರಿವನು ಸುರವರರ ಪರಸದಲಿ ಸರಿವನು ಸುರವರರ ಸುರಪತಿ ಹರಿಯನು ನಿರುಗಿಸಿ ಕರದಲ್ಲಿ ಶಿರವ ಆಸಿ ಜಯಿಸಿ ಮೆರವೆ ಸುರಪತಿ ಹರಿಯನು ನಿರೂಪಿಸಿ ಕರದಲ್ಲಿ ಶಿರವ ಆರ್ಸಿ ಜಯಿಸಿ ಮೆರವೆ ಭಯ ಮುಗಿಲು ಮುಗಿಲನೆ ವಿಧಿ ಪದ ದಗಿಲು ದಗಿಲನೆ ದಣ ದಣಿ ದಣಿಲು ದಣಿಲನೆ ಭವಂತರಿದು ಭುವನವಾಂತು ಭವನವಿದು ಸುಧಾ ದದಿ ದರ ಭರಿತವಿದು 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 ಯಾರೇ ಆಗಲಿ ಈ ಸಭೆಯಿಂದ ಹೊರಟರೆ ಅವರ ಮಾಂಸಾಪ್ತಿ ಮಕ್ಕಳನ್ನು ಕತ್ತರಿಸಿ ಭಕ್ಷಪಗಳಿಗೆ ವಿರ್ಭಾಗವನಾಗಿ ಮಾಡುವೆನು. ಎಚ್ಚರಾಗು ಸೂರಪದ್ಮ. ಸುಖನಂದರ ಇದು ಕ್ಷೀರಾಬ್ದಿ ಎಂದು ಭಾವಿಸು. ಮಾಧವ, ಕ್ಷೀರಾಬ್ದಿ ಆದರೇನು, ಕೈಲಾಸವಾದರೇನು? ಸುರೇಂದ್ರ, ಪರಮಾತ್ಮನು ಮದಗೈದವರನ್ನು ಸಂಹರಿಸದೇ ಬಿಡನು. ಎಚ್ಚರಿಕೆ. ಧನುಜ ಕುಲದ ಪಿತಾಮಹನ ಸಾನೆ ಸುಮ್ಮನಿದ್ದರೆ ಸಾಕು, ಬಾಯಿ ಮುಚ್ಚು. ರಾಕ್ಷಸ, ಸುರೇಂದ್ರ ಮುಂಭಾಗದಲ್ಲಿ ನಿಂತಿರುವ ನಿನ್ನನ್ನು ಈ ಕಡ್ಗೆಯಿಂದ ಕತ್ತರಿಸುವೆ. ಮಾಧವ, ಬಲಿ ಕೊಟ್ಟ ದಿವಸಗಳು ಬದಲಾಯಿತು ಇಂದ್ರ, ನಿನ್ನೊಡನೆ ಮಾತೇನು? ಮಾಧವ, ಜಂಜಾವಾಟಕ್ಕೆ ಸಿಕ್ಕಿದ ಅಸುಳೆ ಅಂತ ನೀ ನನ್ನಲ್ಲಿ ಭ್ರಮಿಸಬೇಡ. ಭ್ರಮಿಸು ಸೂರಪದ್ಮ. ದೇವತೆಗಳಲ್ಲಿ ದುರ್ಭೇದವನ್ನು ಬೆಳೆಸಿ ದ್ರೋಹಿ ಅಸುಳೆಯಂತೆ ಅರನಲ್ಲಿ ವರವನ್ನು ಬೇಡಿ ಅಂಬರಿಸಿದ ವೈರಿ ನಿನಗೆ ಹಿಂದಿರುಗು. ನಿನಗೆ ಕೈ ದೇವತೆಗಳಲ್ಲಿ ಭ್ರಾಂತಿ. ಭ್ರಾಂತಿ? ನನಗೆ ಭ್ರಾಂತಿ? ಬ್ರಹ್ಮಾಂಡವನ್ನೇ ಭೇದಿಸಿ ಕಾಲಪಾತವಿಡುತ್ತಿರುವ ನನಗೆ ಭ್ರಾಂತಿಯೇ? ಕಣ್ಗಾಣದ ಕಮಲವನ್ನು ಕಣ್ಣಿಲೆ ಕಸ್ತಿರುವ ಕೌಸ್ತುಭಧಾರಿ ನಿನ್ನ ಸ್ಥಿರಾಬ್ದಿಯ ಸ್ಥಿರವನ್ನು ಕುಡಿದು ಯಜ್ಞ ಭೂಮಿಯನ್ನಾಗಿ ಮಾಡುವೆನು. ಯಕ್ಷ ಗಂಧರ್ವರ ರುಂಡವೇ ಶೃತ್ಯಂಬ ವಿದ್ಯಾ ಪಾತ್ರಗಳು ವಸುವಿದ್ಯಾದರ ಅಸ್ಥಿ ಪಂಜರವೇ ಸಂಮಿತ್ತುಗಳು. ಈ ನೀಲವಾಗಿ ಬೆಳೆದಿರುವ ನಿನ್ನ ಕೇಸರಾಸಿಯೇ ಧರ್ಮಂಕುಲದ ಪೀಠ. ಕ್ಷೀರಸೇನ, ನೀನೇ ಈ ಮಹಾಯಜ್ಞಕ್ಕೆ ವಿರ್ಭಾಗ. ಎಚ್ಚರಾಗು ಸೂರಪದ್ಮ. ಇದು ಯುದ್ಧ. ನಿನ್ನ ಮಹೇಂದ್ರಗಿರಿಯಲ್ಲ, ರಾಕ್ಷಸರ ವೈಭಟವಲ್ಲ. ಅರೆ, ಇಂದ್ರಾಯುಧದ ಪರಿಶುದ್ಧವಾದ ನಿನ್ನ ರಕ್ತಗಳು ಹೆಬ್ಬುಲಿಯಂತೆ ಪ್ರಜ್ವಲಿಸಲಿ. ಧೀರ ಧನುಜಾರಿ ವರಗೋರಿಸೋರ ಧನ ಧನು ಜನ ಮಧ್ಯಮ ವೀರ. ಧೀರ ಧನುಜಾರಿ ವರಸೋರ ಧನ ಧನು ಧರಿಸೂರ ಭಸ್ಮನನು ಹರಿಸುವೆ ವೀರ. ದುರಗಳು ನಿರುಗಿಸಿ ಸೂರ ಪದ್ಮಧರ, ದುರಗಳು ನಿರುಗಿಸಿ ಸೂರ ಪದ್ಮಧರ ಕನಸೂರ ಜಯಸೂರ ವರತೈಗಳು ಸಮರದಿ ಸೂರ. ಬಿಗಿಸುವ ಗಡ ನಿಸಾಚರ ಹದ ನೇತ್ರ ಸಸಿ ಮಾರಣವು ಘೋರ ವರದರಿಪನು ಮಾರಣವು ಘೋರ. ಸದಯನ ವಧಿಸುವೆ ಗದಯ ಗಾತದಲ್ಲಿ, ಸದಯನ ವಧಿಸುವೆ ಗದಯ ಗಾತದಲ್ಲಿ ಧನುಜರನು
ಕೋರ ತೀರ ಬರದಲ್ಲಿ ಬಂಧಿಸಿ ಸುರರನ್ನು ನಿರುಗಿಸಿ ಬರದಲ್ಲಿ ಬಂಧಿಸಿ ಸುರರನ್ನು ನಿರುಗಿಸಿ ಬರಿದು ಸೇರಿಸುವೆ ಧರಿಸೂರ ಕನಸೂರ ಹೊರತರಿವೆನು ಸಮರದಿ ಸೂರ. ಶಾಂತನಾಗೋ ಸೂರ ಪದ್ಮ. ಯಾರಲ್ಲಿ ಶಾಂತಿ? ಆ ಹದಿತಿಯ ಮಕ್ಕಳಾದ ಬಾಂಧವರಲ್ಲಿ. ಅರೆ ಮಾಯಾವಿ, ಒಡನೆ ಬಂದವರಿಗೆ ಅಮೃತವನ್ನು ಅಪಹರಿಸಿದ್ರಿ, ವಂಚನೆ ಮಾಡಿದ ದ್ರೋಹಿ. ನಿನಗೆ ಯಾಕೆ ಅದರ ಆಸೆ? ಈ ಸೂರಪದ್ಮನ ಉದರದಲ್ಲಿ ಕುದಿಯುತ್ತಿರುವ ಈ ಖಡ್ಗಾವಧಿಗೆ ನಿಮ್ಮೆಲ್ಲರ ರಕ್ತವನ್ನು ಅಜ್ಜಿದೆ ಹೊರತು ನನಗೆ ಶಾಂತಿ ಇಲ್ಲ, ಶಾಂತಿ ಇಲ್ಲ. ಶಾಂತಿನ ಕೇತನವು ನಿನಗಾಯಿತು ಸೂರಪದ್ಮ ಪರಮೇಶ್ವರನಿಂದ. ಪರಮೇಶ್ವರನ್ನರಿಗೆ ಆಶೀರ್ವಾದವನ್ನು ಕೊಡುವ ಗೊಡ್ಡ ಮುದುಕ ನಾನಲ್ಲವೇ? ನಿನ್ನ ಮುಂಗಾರಿರುವ ಪರಶಿವನು ಚಿತ್ತನಾಗು, ಇಲ್ಲದಿದ್ದರೆ ಈ ಖಡ್ಗಕ್ಕೆ ಬಲಿಯಾಗು. ಸೂರಪದ್ಮ, ಪರಮೇಶ್ವರನಿಂದ ವರವನ್ನು ಪಡೆದು ನೀನು ಪರಮೇಶ್ವರನಾಗಿರುವೆ. ಈಗ ನಾವೆಲ್ಲರೂ ಶರಣಾಗಿರುವೆವು. ಶರಣಾದೆವು ಪದ್ಮಂಗೆ, ಶರಣಾದೆವು ಸರವಣ ಪದ್ಮಂಗೆ. ಶರಣೆಂದು ಬೇಡುವೆವು, ಶರಣೆಂದು ಬೇಡುವೆವು ಸರವಣದ ವೀರಂಗೆ. ಜೈ ಭೈರವಿ, ಜೈ ಭೈರವಿ, ಜೈ ಭೈರವಿ. ರಜತಗಿರಿ ನಿಲಯ ಶಂಭೋ ಪಾರ್ವತಿ ನಿಲಯ ವಲ್ಲಭ ಶಿವಶಂಕರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಮಹಾದೇವ ಶಂಭೋ ಮಹಾದೇವ. ನಟನ ಕಲಾ ಚತುರ ಶಂಕರ ಡಮರುಗ ವರದರ ಸಾಮಗಾನ ಸಂಗೀತ ಪ್ರಿಯ. ನಟನ ಕಲಾ ಚತುರ ರಜತಗಿರಿ ನಿಲಯ ಸದಯ ಓಂಕಾರನಾದ ಪ್ರಿಯ ಸದಯ ಓಂಕಾರನಾದ ಪ್ರಿಯ ಸದಯ. ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಪರಿತ ನವೇಲದೊಳು ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಪರಿತ ಗಾನವೇಲದೊಳು ತಂಬುರಾರಿ ಗಾನ ಗಂಧರ್ವದೊಳು ತಂಬುರಾರಿ ಗಾನ ಗಂಧರ್ವದೊಳು ತಗೆಂದಿಗಿಣದಂ ತಗೆಂದಿಗಿಣದಂ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗ ವರದರ ಸಾಮಗಾನ ಸಂಗೀತ ಪ್ರಿಯ. ನಟನ ಕಲಾ ಚತುರ ನಟನ ಕಲಾ ಚತುರ ನಟನ ಕಲಾ ಚತುರ. ಪರಮೇಶ್ವರನ ಬಲದಿಂದ ಪಡೆದಿದ್ದ ವರಗಳೆಲ್ಲ ಶೂರ ಪದ್ಮನಿಗೆ ಮೃತ್ಯುವಾಗಿ ಪರಿಣಮಿಸಿತು.
ಇದರ ಪ್ರತಿಬಂಧಕವನ್ನು ಪರಮೇಶ್ವರನಾದರೂ ದಕ್ಷ ಯಾಗದ ಸಂಬಂಧದಿಂದ ಕಾಯವನ್ನು ತ್ಯಜಿಸಿದ ಸತಿಯಲ್ಲಿ ಮನೆ ಮಾಡಿ ಗಂಗಾ ತೀರದಲ್ಲಿ ಅಂತರ್ಧ್ಯಾನನಾಗಿ ಕುಳಿತಿರುವನು. ಅವನನ್ನು ಎಚ್ಚರಿಸುವ ಸಲುವಾಗಿ ವಿಷ್ಣು ಬ್ರಹ್ಮಾದಿಗಳು ಮನ್ಮಥ ಲೋಕಕ್ಕೆ ಹೋಗುತ್ತಿರುವರು. ಅದು ಮಹೇಂದ್ರನು ಇತ್ತಲೇ ಬರುತ್ತಿರುವನು. ಮಹಾದೇವ ಶಂಭೋ ಮಹಾದೇವ. ಸ್ವೀಕರಿಸಬೇಕು ಒಟುರಾಜ. ಮಹೇಂದ್ರ, ನಿನಗೆ ಮಂಗಳವಾಗಲಿ. ಕ್ಷೇಮವಾಗಿರುವೆಯಾ? ಐನಾಹುತದ ಅಂಕುಶದ ಮೇಲಿಂದ ಸೌಖ್ಯವು ಈ ದಿವಸ ನಾರದರಲ್ಲಿ ಸೇರಿದೆ. ಅದೊಂದು ಭ್ರಾಂತಿನ ವಿಶೇಷ ಮಹೇಂದ್ರ. ಈ ನಾರದನು ಸೂರಪದ್ಮನ ಕೈಗೊಂಬೆ ಅಲ್ಲ, ಅವನ ಮರಣದ ಸೂತ್ರವನ್ನು ಹಿಡಿದಿರುವ ಸೂತ್ರಧಾರಿಯಾಗಿರುವೆನು. ಅದು ನಿಶ್ಚಯವೇ ಮಹೇಂದ್ರ, ಯೋಚಿಸಬೇಡ. ಗಂಗಾಧರನನ್ನು ಮನ್ಮಥನಿಂದ ಎಚ್ಚರಗೊಳಿಸುವುದೇ ಒಂದನೇ ಕಾರ್ಯ, ಮತ್ತು ಯಜ್ಞ ದೇವನನ್ನು ತಪಸ್ಸಿಗೆ ಕಳಿಸುವುದೇ ಎರಡನೇ ಕಾರ್ಯ. ದೇವ ವಿಜಯಕ್ಕೆ ಸಿದ್ಧರಾಗಿರಿ. ಅನಂತರ ಯಾವ ಕುಂದುಕೊರತೆಗಳು ಬರಲಾರು. ನಿನಗೆ ಮಂಗಳವಾಗಲಿ. ಹೋಗಿ ಬಾ ನಮ್ಮನ್ನಿರ. ಇನ್ನೇನು ಗಿರಿಜಾ ಕಲ್ಯಾಣವು ಸದ್ಯದಲ್ಲೇ ನೆರವೇರುವಂತೆ ಕಾಣುತ್ತಿದೆ. ಅಲ್ಲದೆ ಶೂರ ಪದ್ಮನ ವಧೆಗೆ ವಿನಾಶದ ಪರವಾಗಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಮೃತ್ಯುವನ್ನು ಪ್ರತಿಷ್ಠೆ ಮಾಡಿ ಧರ್ಮೋದ್ಧಾರ ತಕ್ಕ ಏರ್ಪಾಡುಗಳನ್ನು ಮಾಡುವೆನು. ಮಹಾದೇವ ಶಂಭೋ ಮಹಾದೇವ. ಜಡೆಯಲ್ಲಿ ಗಂಗೆಯೋ ಮುಡಿಯೊಳು ಗೌರಿಯೋ, ಜಡೆಯಲ್ಲಿ ಗಂಗೆಯೋ ಮುಡಿಯೊಳು ಗೌರಿಯೋ, ಕೊಳಲಲ್ಲಿ ನಾದವು ಧರಿಸಿರುವ ಕೊಳಲಲ್ಲಿ ನಾದವು ಧರಿಸಿರುವ ಮಾರಹರನ ಕೃಪೆಯ ಕರುಣಿಸೋ, ಮಾರಹರನ ಕೃಪೆಯ ಕರುಣಿಸೋ, ಓಂಕಾರನಾಥ ಪ್ರಿಯ ಸದೆಯ ಓಂಕಾರನಾಥ ಪ್ರಿಯ ಸದೆಯ. ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಗಾನ ಮೇಲದೊಳು, ಸ್ವರ ಸಪ್ತ ಸಂಗೀತ ಗಾನದೊಳು ಲಯ ಭರಿತ ಗಾನ ಮೇಲದೊಳು, ತಂಬುರಾರಿ ಗಾನ ಗಂಧರ್ವದೊಳು, ತಂಬುರಾರಿ ಗಾನ ಗಂಧರ್ವದೊಳು ತಗಿಂದಿಗಿಣದಂ ತಗಿಂದಿಗಿಣದಂ ಎಂದೆನುತ ನಟನ ಕಲಾ ಚತುರ ಶಂಕರ ಡಮರುಗ ವರದರ ಸಾಮಗಾನ ಶಿವ. ನಟನ ಕಲಾ ಚತುರ, ನಟನ ಕಲಾ ಚತುರ, ನಟನ